ವಯಸ್ಸು 20 ಆದಾಗ ಸ್ವದೇಶ ಮತ್ತು ವಿದೇಶ ಎರಡೂ ಒಂದೇ. ಅಂದ್ರೆ ನೀವ್ ಎಲ್ಲಿದ್ರು ಪರವಾಗಿಲ್ಲ, ಅದಕ್ಕೆ ತಕ್ಕಂತ ಹೊಂದ್ಕೋಬಿಡ್ತೀರ. ವಯಸ್ಸು 30 ಆದಾಗ ರಾತ್ರಿ ಮತ್ತು ಹಗಲು ಎರಡೂ ಒಂದೇ. ನಿದ್ದೆ ಬಂದ್ರೂ ಸಹ ನಿದ್ದೆ ಬರದೇ ಇದ್ರೂ ಸಹ ಹೊಂದ್ಕೋಬಿಡ್ತೀವಿ. ವಯಸ್ಸು 40 ಆದಾಗ ಅತಿ ಹೆಚ್ಚು ಓದಿದವರು ಅತಿ ಕಡಿಮೆ ಓದಿದವರು ಇಬ್ರು ಒಂದೇ. ಕಡಿಮೆ ಓದಿದವರು ಕೂಡ ಕೆಲವೊಮ್ಮೆ ಹೆಚ್ಚು ಸಂಪಾದನೆ ಮಾಡ್ಬಿಡ್ತಾರೆ. ವಯಸ್ಸು 50 ಆದಾಗ ಈ ಸೌಂದರ್ಯ ಮತ್ತು ಕುರುಪ ಎರಡೂ ಒಂದೇ. ನೀವು ಎಷ್ಟೇ ಸುಂದರವಾಗಿದ್ರು ಚರ್ಮ ಅಲ್ಲಲ್ಲಿ ಸುಕ್ಕು ಬೀಳುತ್ತೆ, ಕಪ್ಪಾಗತ್ತೆ, ಅದನ್ನ ಮುಚ್ಚಿಡೋಕ್ ಸಾಧ್ಯನೇ ಇಲ್ಲ. ವಯಸ್ಸು 60 ಆದಾಗ ಎತ್ತರದ ಸ್ಥಾನ ಕೆಳಗಿನ ಸ್ಥಾನ ಎರಡೂ ಒಂದೇ. ಅಧಿಕಾರಿ ನಿವೃತ್ತಿಯಾದಾಗ ಗುಮಾಸ್ತನೂ ಸಹ ಮರ್ಯಾದೆ ಕೊಡೋದಿಲ್ಲ. ವಯಸ್ಸು 70 ಆದಾಗ ದೊಡ್ಡ ಮನೆ ಸಣ್ಣ ಮನೆ ಎರಡೂ ಒಂದೇ. ಬೆನ್ನೋವು, ಮಂಡಿ ನೋವು, ಸಂದು ಚಲಿಸೋಕ್ ಆಗೋದಿಲ್ಲ. ಇದೆಲ್ಲ ಇರೋರಿಗೆ ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು, ಕುತ್ಕೋಬೇಕು ಅನ್ಸುತ್ತೆ. ವಯಸ್ಸು 80 ಆದಾಗ ಹಣ ಇದ್ರೂ ಅಷ್ಟೇ ಇಲ್ಲದೆ ಇದ್ರು ಅಷ್ಟೇ ಎರಡೂ ಒಂದೇ. ಇದ್ರೆ ಏನ್ ತಗೊಳ್ಳೋದು, ಹೇಗೆ ಖರ್ಚು ಮಾಡೋದು ಗೊತ್ತೇ ಆಗೋದಿಲ್ಲ. ನಿಮ್ಗೆ ಖರ್ಚು ಮಾಡ್ಬೇಕು ಅನ್ಸಿದ್ರು ಸಹ ಎಲ್ಲಿ ಖರ್ಚು ಮಾಡ್ಬೇಕು, ಹೇಗೆ ಖರ್ಚು ಮಾಡ್ಬೇಕು ಗೊತ್ತಾಗೋದಿಲ್ಲ. ವಯಸ್ಸು 90 ಆದಾಗ ನಿದ್ರೆ ಮಾಡೋದು, ನಿದ್ರೆ ಮಾಡದೇ ಇರೋದು ಎರಡೂ ಒಂದೇ. ಎದ್ದಿದ್ರು ಸಹ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಈ ಜೀವನನ ಆದಷ್ಟು ಹಗುರವಾಗಿ ತಗೊಳ್ಳೋಣ. ಅಲ್ಲಿ ಭೇದಿಸಬೇಕಾಗಿರುವಂತಹ ರಹಸ್ಯ ಏನೂ ಇಲ್ಲ. ದೀರ್ಘಾವಧಿಯ ಜೀವನವನ್ನ ಒಂದು ಸಲ ನೋಡಿದ್ರೆ ನಮ್ಮೆಲ್ಲರ ಬದುಕು ಒಂದೇ ತರ. ಬದುಕಿನ ರೂಪಗಳು ಮಾತ್ರ ನಾನಾ ತರ. ಇದರಲ್ಲಿ ಸಾವು ನಮ್ಮ ಹೃದಯದ ಬಾಗಿಲನ್ನ ಯಾವಾಗ ಬೇಕಾದ್ರೂ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬಡಿಬಹುದು. ಇನ್ನಾದ್ರೂ ಈ ಸಮಯ ಮುಗಿಯೋಷ್ಟರಲ್ಲಿ, ನಮ್ಮ ಜೀವನ ಮುಗಿಯೋಷ್ಟರಲ್ಲಿ, ನಮ್ಮ ಬದುಕು ಮುಗಿಯೋಷ್ಟರಲ್ಲಿ ಇರುವಂತ ಪ್ರತಿ ಕ್ಷಣನೂ ಬಹಳ ಸಂತೋಷವಾಗಿ, ಬಹಳ ನೆಮ್ಮದಿಯಾಗಿ ಕೂಡಿ ಕಳೆಯೋಣ. ಜೀವನನ ಆನಂದಿಸೋಣ. ಯಾಕಂದ್ರೆ ಕಾಲ ಕ್ಷಣಿಕ ಕಣೋ.